ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಗೋಕುಲ್ ಥಿಂಕಿಂಗ್ಸ್. ಇವತ್ತು ನಾವು ನೋಡೋದು ಹಾಲಿನ ಕಡುಬು. ಅದು ಏನೇನು ಬೇಕು ನೋಡ್ಕೊಳ್ಳೋಣ. ನೋಡಿ, ಅಕ್ಕಿ ಹಿಟ್ಟು ನಾನು ಒಂದು ಬೌಲ್ ತೊಗೊಂಡಿದ್ದೀನಿ ಚಿಕ್ಕದ್ರಿ. ಬೆಲ್ಲ ಒಂದು ಬೌಲ್, ಅದು ನಮ್ಮ ಸ್ವೀಟ್ ಎಷ್ಟು ಬೇಕೋ ಅಷ್ಟು. ತೆಂಗಿನಕಾಯಿ ತುರಿಗಿಟ್ಟಿದ್ದೀನಿ. ಎಲೈಚಿ ಈ ಥರ ಮಾಡಿಟ್ಕೊಳ್ಳಿ. ನೋಡಿ, ನೀರು ಹಾಕಿ ಈ ಥರ ನಾನು ಮಿಕ್ಸ್ ಮಾಡಿಟ್ಟಿದ್ದೀನಿ. ಒಂದು ಚಿಕ್ಕ ಚಿಕ್ಕ ಬಾಲ್ ಥರ ಮಾಡ್ಕೊಳ್ಳೋಣ. ಇದು ಮಾಡ್ತಾ ಇರುವಾಗಲೇ ಒಂದು ಕಡೆ ನೀರು ಇಟ್ಕೊಳ್ಳಿ, ಚೆನ್ನಾಗಿ ಬಾಯ್ಲ್ ಆಗಲಿ. ನೋಡಿ, ಈ ಥರ ಕುದಿ ಬಂದಮೇಲೆ ಆ್ಯಡ್ ಮಾಡ್ಕೊಳ್ಳೋಣ. ಈ ಥರ ಕುದಿಸ್ತಾ ಇರುವಾಗಲೇ ಆ್ಯಡ್ ಮಾಡ್ಕೋಬೇಕು, ಇಲ್ಲಾಂದರೆ ಅದು ಕರ್ಗೋಗುತ್ತೆ. ನೋಡಿ, ಈ ಥರ ಬಾಯ್ಲ್ ಆಗುತ್ತೆ ಚೆನ್ನಾಗಿ, ಒಂದಕ್ಕೊಂದು ಅಂಟಲ್ಲ, ಚೆನ್ನಾಗಿ ಬರುತ್ತೆ. ಈ ಸ್ಟೇಜಿಗೆ ನಾವು ಎಲೈಚಿ ಹಾಕೊಳ್ಳೋಣ ಮತ್ತು ಬೆಲ್ಲ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಅಷ್ಟೇ ರೀ. ನೋಡಿ, ಈ ಸ್ಟೇಜಿಗೆ ತೆಂಗಿನಕಾಯಿ ಹಾಕ್ಕೊಳ್ಳೋಣ. ಇದು ತುಂಬ ಮೈಗೆ ಒಳ್ಳೆಯದೇ ರೀ. ಚಿಕ್ಕ ಮಕ್ಕಳಿಂದ ದೊಡ್ಡವರಿಂದ ತಿನ್ನೋಕ್ಕೆ ಸೂಪರಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮರಿಬೇಡಿ ಬೆಲ್ ಬಟನ್ನ ಪ್ರೆಸ್ ಮಾಡೋಕ್ಕೆ. ಬನ್ನಿ ನಮ್ಮ ಮನೆಗೆ ಹಾಲಿನ ಕಡುಬು ತಿನ್ನೋಣ.